ಬದುಕಿದ್ರೆ ಎಷ್ಟು ವರ್ಷ ಬದುಕ್ತೀಯಾ? 1 ವರ್ಷಕ್ಕೆ 365 ದಿನ ಇಂಟು 30 ವರ್ಷ. ಲೆಕ್ಕ ಎಷ್ಟು ದಿನ? 12,950. ಅದರಲ್ಲಿ ನಿದ್ದೆಗರ್ದ ತೆಗಿ. 5,775. ಅದರಲ್ಲಿ ಆಕಾಶ ಯಾಕೆ ಬ್ಲೂ, ಭೂಮಿ ಯಾಕೆ ರೌಂಡ್ ಆಗಿದೆ, ನಾವ್ ಯಾಕೆ ಹುಟ್ಟಿದೀವಿ ಅಂತ ಯೋಚನೆ ಮಾಡೋದ್ರಲ್ಲೇ ಅರ್ಧ ಜೀವ. ಇಂಪಾರ್ಟೆಂಟ್ ಬಿಟ್ಬಿಟ್ಟಲ್ಲ, ಕಾಮ ಕಾಸು ಖ್ಯಾತಿ ಅದನ್ನ ಅರ್ಧ ಕಳಿಯಪ್ಪ. 2,735 ಕಣ್ಣ. ಇಷ್ಟ ಕಡಿಮೆ ದಿನ ಬದುಕುದು ಕೂಸೆ ಇರೋದೊಂದ್ ಜೀರ್ಣ. ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ. ವಿಧಿ ನಮ್ದೇನಿಲ್ಲ.